ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ 2023ರ ನನ್ನ ಮೊದಲ ಪ್ರವಾಸ ಭಾರತದ ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಒಂದಾದಂತಹ ಅಂಡಮಾನ್ ನಿಕೋಬಾರ್ ಐಲ್ಯಾಂಡ್ಸ್ನ ಕಡೆಗೆ ಅಂಡಮಾನ್ ನಿಕೋಬಾರ್ ಐಲ್ಯಾಂಡ್ಸ್ಗೆ ಹೋಗಬೇಕು ಅಂದರೆ ನಮಗೆ ಎರಡು ಆಯ್ಕೆಗಳಿರುತ್ತೆ ಒಂದನೆಯದು ವಿಮಾನಯಾನ ಎರಡನೆಯದು ಶಿಪ್ ಶಿಪ್ ಜರ್ನಿ ನಿಜವಾಗ್ಲೂ ತುಂಬಾ ಚೆನ್ನಾಗಿರತ್ತೆ ಕಾರಣಾಂತರಗಳಿಂದ ನಮಗೆ ಶಿಪ್ ಬುಕ್ ಮಾಡೋದಕ್ಕೆ ಆಗಲಿಲ್ಲ ಕೊನೆ ಕ್ಷಣದಲ್ಲಿ ನಾವು ವಿಮಾನಯಾನವನ್ನು ಆಯ್ಕೆ ಮಾಡಿಕೊಂಡ್ವಿ ನಿಮಗೇನಾದರೂ ಅವಕಾಶ ಸಿಕ್ಕಿದ್ರೆ ವಿಮಾನಯಾನಕ್ಕಿಂತ ಶಿಪ್ ಜರ್ನಿಯನ್ನು ಸೆಲೆಕ್ಟ್ ಮಾಡಿಕೊಳ್ಳಿ ಶಿಪ್ ಜರ್ನಿ ತುಂಬಾ ವಿಭಿನ್ನವಾಗಿ ಚೆನ್ನಾಗಿರತ್ತೆ ಮಧ್ಯಾಹ್ನ 12:30ಕ್ಕೆ ಹೊರಡುವ ಫ್ಲೈಟಲ್ಲಿ ನಮ್ಮ ಟಿಕೆಟ್ ಬುಕ್ ಆಗಿತ್ತು ಗೋ ಫಸ್ಟ್ ಏರ್ಲೈನ್ಸ್ ಅಂಡರ್ ನಮ್ಮ ಜರ್ನಿ ಟುವರ್ಡ್ಸ್ ಅಂಡಮಾನ್ ಪ್ರಾರಂಭ ಆಯಿತು ಮಧ್ಯಾಹ್ನ 12:30ಕ್ಕೆ ವಿಮಾನದಲ್ಲಾದರೆ ನಿಮಗೆ 2.5 ಗಂಟೆಗಳ ಕಾಲ ಜರ್ನಿ ಇರುತ್ತೆ ಅಂಡಮಾನ್ನ ಪೋರ್ಟ್ ಬ್ಲೇರ್ ತಲುಪೋದಕ್ಕೆ ಇನ್ನು ನೀವು ಶಿಪ್ಪಲ್ಲಿ ಹೋಗಬೇಕು ಅಂದರೆ ಚೆನ್ನೈ ವೈಝಾಗ್ ಕೋಲ್ಕತ್ತಾಯಿಂದ ನಮಗೆ ಅಂಡಮಾನ್ಗೆ ಶಿಪ್ಪು ಇರುತ್ತೆ ತಿಂಗಳಲ್ಲಿ 2-3 ದಿನಗಳ ಕಾಲ ಮಾತ್ರ ಶಿಪ್ಪನ್ನು ಅಂಡಮಾನ್ ಅನೌನ್ಸ್ ಮಾಡುತ್ತೆ ಯಾವ ದಿನ ಶಿಪ್ ಇರುತ್ತೆ ಅಂತ ನೋಡಿಕೊಂಡು ನೀವು ನಮಗೆ ಅಂದರೆ ಬೆಂಗಳೂರಿಗೆ ಹತ್ರ ಆಗಿರುವಂಥದ್ದು ಚೆನ್ನೈ ಫಿಸಿಕಲಾಗಿ ನಾವೇ ಹೋಗಿ ಟಿಕೆಟನ್ನು ಬುಕ್ ಮಾಡಿ ಬರಬೇಕಾಗತ್ತೆ ಆನ್ಲೈನಲ್ಲಿ ಶಿಪ್ ಟಿಕೆಟನ್ನು ಬುಕ್ ಮಾಡೋದಕ್ಕೆ ಆಗೋದಿಲ್ಲ ಮತ್ತೆ ಶಿಪ್ ಜರ್ನಿ 2-3 ದಿನಗಳ ಕಾಲ ಇರುತ್ತೆ ಇನ್ನು ಅಂಡಮಾನಲ್ಲಿ ಒಟ್ಟು 836 ಐಲ್ಯಾಂಡ್ಸ್ಗಳನ್ನು ನಾವು ನೋಡಬಹುದು ಆದರೆ ಅದರಲ್ಲಿ ಜನವಸತಿ ಇರುವಂಥದ್ದು 38 ಐಲ್ಯಾಂಡ್ಗಳು ಮಾತ್ರ ಇಲ್ಲಿ 3 ಡಿಸ್ಟಿಕ್ಗಳಿವೆ ನಾವು ಹೊರಟಿದ್ದು ಸೌತ್ ಅಂಡಮಾನ್ ಕಡೆಗೆ ದಕ್ಷಿಣದ ಅಂಡಮಾನ್ನ ಪೋರ್ಟ್ ಬ್ಲೇರ್ ಅನ್ನು ನಾವು 3 ಗಂಟೆಗೆ ರೀಚ್ ಆದ್ವಿ ನಮ್ಮ ಲಗೇಜ್ ಎಲ್ಲ ಕಲೆಕ್ಟ್ ಮಾಡಿಕೊಂಡು ಹೊರಗಡೆ ಬರೋಷ್ಟರಲ್ಲಿ 3:30 ಆಗಿತ್ತು ಪೋರ್ಟ್ ಬ್ಲೇರ್ ರೀಚ್ ಆಗೋಷ್ಟರಲ್ಲಿ ಡ್ರೈವರ್ ಬಂದು ವೆಯ್ಟ್ ಮಾಡ್ತಾಯಿದ್ರು ಇವ್ರ ಹೆಸರು ಅಬ್ದುಲ್ ಅಂತ ಅವರು ನಮ್ಮನ್ನು ಹೋಟೆಲ್ಗೆ ಡ್ರಾಪ್ 4 ಗಂಟೆ ಆಗಿತ್ತು ಹೋಟೆಲ್ ಅಭಿನವ್ ಅಂತ ಇಲ್ಲಿ ನಾವು ರೂಮನ್ನು ಬುಕ್ ಮಾಡಿದ್ವಿ ಇಲ್ಲಿ ಬಂದು ಬೇಗ ಬೇಗ ಫ್ರೆಶ್ ಅಪ್ ಆಗಿ ಹೊರಡಬೇಕಿತ್ತು ಯಾಕಂದರೆ ನಾವು ರೀಚ್ ಆಗೋಷ್ಟರಲ್ಲೇ 4 ಗಂಟೆ ಆಗಿತ್ತು ಅಟ್ಲೀಸ್ಟ್ ಟೈಮ್ ವೇಸ್ಟ್ ಮಾಡೋದು ಬೇಡ ಇವತ್ತು ಸಿಟಿಯನ್ನಾದರೂ ಸುತ್ತು ಬರೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ ಇಲ್ಲಿ ಬೇಗನೆ ಸನ್ಸೆಟ್ ಆಗುತ್ತೆ ಸಂಜೆ 5:30ಗೆಲ್ಲ ಸನ್ಸೆಟ್ ಆಗುತ್ತೆ ಬೆಳಗ್ಗೆ 5:30ಗೆಲ್ಲ ಸನ್ರೈಸ್ ಆಗುತ್ತೆ ನಾವು ಬೇಗ ಫ್ರೆಶ್ ಅಪ್ ಆಗಿ ಸಿಟಿನ ಸುತ್ತೋಣ ಅಂತ ಹೊರಟ್ವಿ ಮೊದಲಿಗೆ ನಾವು ಅಬರ್ದೀನ್ ಕ್ಲಾಕ್ ಟವರನ್ನು ವಿಸಿಟ್ ಮಾಡಿದ್ವಿ ಅಬರ್ದೀನ್ ಕ್ಲಾಕ್ ಟವರ್ ಸಿಟಿ ಮಧ್ಯದಲ್ಲೇ ಇದೆ ಇದು ಮೊದಲನೇ ವರ್ಲ್ಡ್ ವಾರಲ್ಲಿ ಹೋರಾಡಿ ಮಡಿದಂತಹ ಭಾರತೀಯ ಮತ್ತು ಬ್ರಿಟಿಷ್ ಸೈನಿಕರ ನೆನಪಿಗಾಗಿ ನಿರ್ಮಿಸಿದ್ದಾರೆ ಟ್ರಾಫಿಕ್ ಮಧ್ಯ ಹೋಗಿ ನೋಡಿಕೊಂಡು 1-2 ಫೋಟೋಗಳನ್ನು ತಗೊಂಡು ಅಲ್ಲಿಂದ ನಾವು ಶ್ರೀ ವೆಟ್ರಮಲೈ ಮುರುಗನ್ ಟೆಂಪಲ್ ಕಡೆ ಹೊರಟ್ವಿ ನೋಡಿ ಇದೆ ವೆಟ್ರಮಲೈ ಮುರುಗನ್ ಟೆಂಪಲ್ ಪೋರ್ಟ್ ಬ್ಲೇರಲ್ಲಿ ಬಸ್ ಆಟೋ ಕಾರ್ ಎಲ್ಲವೂ ಕೂಡ ಇದೆ ಆಯ್ಕೆ ನಮ್ಮದು ನಮಗೆ ಯಾವ್ದು ಬೇಕೋ ಅದನ್ನು ನಾವು ಆಯ್ಕೆ ಮಾಡ್ಕೋಬಹುದು ಶ್ರೀ ವೆಟ್ರಮಲೈ ಮುರುಗನ್ ಟೆಂಪಲ್ ಸ್ವಾತಂತ್ರ್ಯ ಪೂರ್ವದಲ್ಲೇ ಬ್ರಿಟಿಷರು ಇದನ್ನು ಕಟ್ಟಿಸಿದ್ರಂತೆ ಅಂದರೆ ಸ್ವಾತಂತ್ರ್ಯ ಪೂರ್ವದಲ್ಲಿ 1926ರಲ್ಲಿ ಈ ದೇವಾಲಯವನ್ನು ಬ್ರಿಟಿಷರು ರಾಜ್ ಐಲ್ಯಾಂಡಲ್ಲಿ ಕಟ್ಟಿಸಿದ್ರಂತೆ ಆನಂತರ ಅಂದರೆ ಸ್ವಾತಂತ್ರ್ಯ ಸಿಕ್ಕಿದ ನಂತರ ಕಾಲಾನಂತರದಲ್ಲಿ ಮುರುಗನ್ ಟೆಂಪಲನ್ನು ರಾಜ್ ಐಲ್ಯಾಂಡಿಂದ ಪೋರ್ಟ್ ಬ್ಲೇರ್ಗೆ ವರ್ಗಾಯಿಸಿದ್ರಂತೆ ಪೋರ್ಟ್ ಬ್ಲೇರ್ಗೆ ಬರೋದು ಜನ ಅಂಡಮಾನ್ಗೆ ಬೀಚ್ ಸುತ್ತೋದಕ್ಕೆ ಇವರೇನಪ್ಪ ದೇವಸ್ಥಾನಕ್ಕೆ ಹೋಗಿದ್ದಾರೆ ಅಂದ್ಕೊಂಡ್ರ ಯಾಕಂದರೆ ನಾವು ಬಂದಿದ್ದೆ ಸಂಜೆ ಆಗಿತ್ತು ಅಷ್ಟರಲ್ಲಿ ಸಿಟಿನಾದರೂ ಸುತ್ತ ಬರೋಣ ಅಂತ ಹೊರಟಾಗ ನಮ್ಮ ಡ್ರೈವರ್ ಕರ್ಕೊಂಡೋಗಿದ್ದು ಕ್ಲಾಕ್ ನೋಡೋದಕ್ಕೆ ಅಬರ್ದೀನ್ ಕ್ಲಾಕ್ ನೋಡೋದಕ್ಕೆ ನೆಕ್ಸ್ಟ್ ಅವರು ಈ ದೇವಸ್ಥಾನಕ್ಕೆ ಕರ್ಕೊಂಡ್ಬಂದರು
ಇಲ್ಲಿ ಪ್ರದೋಷ ಇದ್ದಿದ್ದರಿಂದ ಶಿವನಿಗೆ ಅಭಿಷೇಕ ನಡೀತಾ ಇತ್ತು. ನಾವು ಅಭಿಷೇಕವನ್ನು ಮುಗಿಸ್ಕೊಂಡು ಮುರುಗನಿಗೆ ಪೂಜೆಯನ್ನು ಮುಗಿಸ್ಕೊಂಡು ದೇವಾಲಯವನ್ನು ಒಂದು ಸುತ್ತು ನೋಡಿಕೊಂಡು ನಮ್ಮ ಪ್ರಯಾಣವನ್ನು ಬೆಳೆಸಿದ್ವಿ ಬೀಚ್ ಕಡೆಗೆ. ಇದೇ ಕಾಬಿನ್ಸ್ ಕೋವ್ ಬೀಚ್. ಇಲ್ಲೂ ಕೂಡ ವಾಟರ್ ಸ್ಪೋರ್ಟ್ಸ್ ಎಲ್ಲ ಇರುತ್ತೆ. ಅಂಡಮಾನ್ ಬಂಕರ್ ಬ್ರಿಟಿಷ್ ಬ್ರಿಟಿಷರ್ ಬಂಕರ್ ಬಾರಿ ಬೋಟ್ ವಗೈರೆ ಅಟ್ಯಾಕ್ ಬನ್ನೇ ಬಂದೂಕ ಗನ್ ಕೇಳಿ ಛತ್ರ ಎಳ್ನೀರು ಮಾರ್ತಾ ಇದ್ರು. ಎಲ್ಲರೂ ಎಳ್ನೀರನ್ನು ಕುಡಿದು ನಾವು ಬೀಚ್ ಕಡೆ ಹೊರಟ್ವಿ. ಇದು ಪೋರ್ಟ್ ಬ್ಲೇರಲ್ಲಿ ಸಿಟಿ ಹತ್ತಿರದಲ್ಲೇ ಇರುವಂತಹ ಒಂದು ಬೀಚ್. ಸಾಮಾನ್ಯವಾಗಿ ಅಂಡಮಾನ್ ಅಂದ್ರೇ ಸಾಗರದೂರು, ಎಲ್ಲಿ ನೋಡಿದರು ಸಾಗರ, ನೀರು ನೀರು ನೀರು. ನಮ್ಮ ಮೊದಲ ಬೀಚ್ ಇದಾಗಿತ್ತು. ನಾವು ಅಂಡಮಾನಿಗೆ ರೀಚ್ ಆದಮೇಲೆ ನಾವು ಭೇಟಿ ಕೊಟ್ಟಂತಹ ಮೊದಲ ಬೀಚ್ ಕಾರ್ಬಿನ್ ಬೀಚ್. ಜನಸಂದಣಿ ಜಾಸ್ತಿ ಇರುತ್ತೆ ಇಲ್ಲಿ. ನಾವಿಲ್ಲಿ ಸ್ವಲ್ಪ ಸಮಯವನ್ನು ಕಳೆದ್ವಿ, ಒಂದಷ್ಟು ಫೋಟೋಗಳನ್ನು ಕ್ಲಿಕ್ ಮಾಡಿಕೊಂಡ್ವಿ. ಆ ನಂತರ ನಾವು ಬೇರೆ ಕಡೆ ಹೋಗಬೇಕಿತ್ತಲ್ಲ, ಸಂಜೆ ಆಗಿಬಿಡತ್ತೆ, ಇವತ್ತು ರೆಸ್ಟ್ ಮಾಡಿ ಮತ್ತೆ ನಾಳೆ ಬೇಗ ಇದ್ದು ರಾಸ್ ಐಲ್ಯಾಂಡ್ ಕಡೆ ಹೊರಡಬೇಕಿತ್ತು. ಎಲ್ಲರ ಬಾಯಲ್ಲೂ ಕೇಳಿದ್ವಿ ರಾಸ್ ಐಲ್ಯಾಂಡ್ ತುಂಬಾ ಚೆನ್ನಾಗಿರತ್ತೆ ಅಂತ. ನಮಗೂ ಆದಷ್ಟು ಬೇಗ ರಾಸ್ ಐಲ್ಯಾಂಡ್ ನೋಡಲೇಬೇಕು ಅನ್ನೋ ಆಸೆ ಬೇರೆ ಇತ್ತು. ಬೆಳಗ್ಗೆನೇ ಇದ್ದು ಶಿಪ್ ಹಿಡಿಬೇಕಿತ್ತು, ಆಲ್ರೆಡಿ ಶಿಪ್ ಬುಕ್ ಆಗಿತ್ತು. ಹೋಗಿ ಶಿಪ್ ಹಿಡಿದು ನಾವು ರಾಸ್ ಐಲ್ಯಾಂಡ್ಗೆ ಹೋಗಬೇಕಿತ್ತು. ಆದ್ದರಿಂದ ನಾವು ಇಲ್ಲಿ ಸ್ವಲ್ಪ ಸಮಯವನ್ನು ಕಳೆದು ಆ ನಂತರ ನಾವು ಇಲ್ಲಿಂದ ಹೊರಟ್ವಿ. ಫುಡ್ ಸ್ಟಾಲ್ಸು ಕೂಡ ಇದೆ ಉದ್ದಕ್ಕೂ ಬೀಚ್ನ ಉದ್ದಕ್ಕೂ. ಸಣ್ಣ ಸಣ್ಣ ಫುಡ್ ಸ್ಟಾಲನ್ನು ನೀವು ನೋಡ್ಬೋದು. ವೆಜ್ಜು ನಾನ್ ವೆಜ್ ಎರಡೂ ಸಿಗುತ್ತೆ. ನಿಮಗೆ ಗೊತ್ತಿರೋ ಮಟ್ಟಿಗೆ ಅಂಡಮಾನ್ ನಿಕೋಬಾರ್ ಅಂದರೆ ನಾನ್ ವೆಜ್ ಅಂದರೆ ಫಿಶ್ ಜಾಸ್ತಿ ಸಿಗುತ್ತೆ. ಫಿಶ್ಶು ಪ್ರಾನ್ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಕುಕ್ಕಡಿ ಫಿಶ್ ತುಂಬಾ ಚೆನ್ನಾಗಿರುತ್ತೆ. ನಾವಂತೂ ಇಲ್ಲಿ ಇರೋ ಅಷ್ಟು ದಿನವೂ ಕೂಡ ಫಿಶನ್ನೇ ಟ್ರೈ ಮಾಡಿದ್ವಿ. ಮತ್ತು ಇಲ್ಲಿ ಸಂಜೆ ಆಗ್ತಿದ್ದಾಗೆ ದೊಡ್ಡ ದೊಡ್ಡ ಅಲೆಗಳು ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನೋಡೋಕೆ ತುಂಬಾ ಚೆನ್ನಾಗಿರುತ್ತೆ ಅಲೆಗಳು. ಬನ್ನಿ ಈಗ ಶಾಪಿಂಗ್ ಮಾಡೋಣ. ಇದು ಸಾಗರಿಕಾ ಎಂಪೋರಿಯಂ ಅಂತ ಪೋರ್ಟ್ ಬ್ಲೇರಲ್ಲಿರುವಂತಹ ಫೇಮಸ್ ಶಾಪ್. ಇಲ್ಲಿಗೆ ನಮ್ಮ ಡ್ರೈವರ್ ಡ್ರಾಪ್ ಮಾಡಿದ್ರು. ಅವರು ಡ್ರಾಪ್ ಮಾಡಬೇಕಾದ್ರೆ ಹೇಳಿದ್ರು ಇಲ್ಲಿ ಸ್ವಲ್ಪ ಕಾಸ್ಟ್ಲಿ ಇರುತ್ತೆ ಎಲ್ಲ ವಸ್ತುಗಳು, ಬೇಕಂದರೆ ಇನ್ನೊಂದು ಶಾಪ್ಗೂ ನಾನು ಡ್ರಾಪ್ ಮಾಡ್ತೀನಿ ನಿಮಗೆ, ಇದು ಇಲ್ಲಿ ಒಮ್ಮೆ ನೋಡ್ಕೊಂಬನ್ನಿ ಅಲ್ಲೂ ಒಮ್ಮೆ ನೋಡೋರಂತೆ ಅಂತ. ಸರಿ ನೋಡೋಣ ಅಂತ ನಾವು ಫಸ್ಟು ಸಾಗರಿಕಾ ಎಂಪೋರಿಯಂಗೆ ಬಂದ್ವಿ. ಏನಪ್ಪ ಇವರು ಮೊದಲನೇ ದಿನವೇ ಶಾಪಿಂಗ್ ಬಂದುಬಿಟ್ಟಿದ್ದಾರೆ ಅಂದ್ಕೊಂಡ್ರಾ? ಏನು ಮಾಡೋದು, ನಾವಿರೋದಿಲ್ಲಿ ಎರಡೇ ದಿನ, ಶಾಪಿಂಗ್ ಮಾಡೋದಕ್ಕೆ ಟೈಮ್ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ. ನಾವು ಬಂದಿರೋದೇ ಪ್ಲೇಸಸ್ಸನ್ನು ನೋಡೋದಕ್ಕೆ, ಜಾಗಗಳನ್ನು ನೋಡಬೇಕಷ್ಟೇ ಆಗಿರುತ್ತೆ. ಆದರೂ ಮಧ್ಯದಲ್ಲಿ ಸ್ವಲ್ಪ ಸ್ವಲ್ಪ ಶಾಪಿಂಗ್ ಮಾಡಬೇಕಲ್ವಾ? ಆದ್ದರಿಂದ ನಾವು ಈ ಸಾಗರಿಕಾ ಎಂಪೋರಿಯಂಗೆ ಬಂದ್ವಿ. ಇಲ್ಲಿ ಎಲ್ಲವೂ ಕೂಡ ಶೆಲ್ ಐಟಮ್ಸ್ ಇದೆ, ಕೋರಲ್ಲಿದೆ, ಮುತ್ತುಗಳಿದೆ, ಮುತ್ತಿನ ಮಣಿಗಳಿದೆ. ಎಲ್ಲವನ್ನು ಒಮ್ಮೆ ನೋಡ್ಕೊಂಡು ಹೋಗೋಣ ಅಂತ, ಅಥವಾ ಇಷ್ಟ ಆದರೆ ಶಾಪ್ ಕೂಡ ಮಾಡೋಣ ಅಂದರೆ ತೊಗೊಳ್ಳೋಣ, ಪರ್ಚೇಸ್ ಮಾಡೋಣ ಅಂದ್ಕೊಂಡು ನಾವು ಸಾಗರಿಕಾ ಎಂಪೋರಿಯಂಗೆ ಬಂದ್ವಿ. ನೋಡಿ, ಇದು ಜರ್ವಾಸ್ ಅಂತ, ಅಂಡಮಾನ್ನ ಮೂಲ ನಿವಾಸಿಗಳಿವರು. ಇವರು ಬಾರ್ತಾಂಗ್ ಕಡೆ ಹೋದರೆ ನೋಡಿ ಸಿಗ್ತಾರೆ. ಇವರು ಇವಾಗ 450 ಜನ ಇದ್ದರು ಅಂತ ಹೇಳ್ತಾ ಇದ್ರು, ಟೋಟಲಿ ಈಗ 250 ಜನ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ನೋಡ್ತಾ ಇದ್ದೀರಲ್ಲ ಎಷ್ಟು ನೀಟಾಗಿ ಜೋಡಿಸಿದ್ದಾರೆ ಎಲ್ಲ ಶೆಲ್ ಐಟಮ್ಗಳನ್ನು. ಈ ಎಲ್ಲ ಶೆಲ್ ಐಟಮ್ಗಳು ಚೆನ್ನೈ ಮತ್ತು ಕೋಲ್ಕತ್ತಾದಲ್ಲಿ ತಯಾರಾಗಿ ಅಂಡಮಾನ್ಗೆ ಬರುತ್ತೆ ಅಂತ ಹೇಳ್ತಾರೆ. ಬಟ್ ನಾವಿಲ್ಲಿಗೆ ಬಂದಿದ್ದೀವಲ್ಲ, ಅದರ ನೆನಪಿಗಾದರೂ ಏನಾದರೂ ತಗೊಳ್ಳೇಬೇಕು.
ಆದ್ದರಿಂದ ನಾವು ಸಾಗರಿಕಾ ಎಂಪೋರಿಯಂಗೆ ಭೇಟಿ ನೀಡಿದ್ವಿ. ಶಾಪಿಂಗ್ ಮುಗಿಸೋಷ್ಟರಲ್ಲಿ ಹೊಟ್ಟೆ ಚುರುಗುಡ್ತಾ ಇತ್ತು. ಅಲ್ಲೇ ಚುರುಮುರಿಯನ್ನು ತಿಂದ್ವಿ. ಮತ್ತೆ ಹೆಣ್ಮಕ್ಳದ್ದು ಶಾಪಿಂಗ್ ಮುಗಿಯಲ್ವಲ್ಲ, ಮತ್ತೊಂದು ಶಾಪ್ ಕಡೆ ಹೋದ್ವಿ. ಅಲ್ಲೂ ಕೂಡ ಸ್ವಲ್ಪ ಏನು ಬೇಕೋ ಅದನ್ನು ತೊಗೊಂಡು ರೂಮ್ ಕಡೆ ಹೊರಟ್ವಿ.